इवत्तु दूलुपल्ली ग्राम पंचायतीय यलजेपल्ली ग्रामदल्ली एनु इवत्तु जेडीएस कार्यकर्ता सभेयन्न आयोजने माडिदिरि आ कार्यक्रमक्के आगमिसिरतक्कंत नम्म पक्षद अध्यक्षरू आगिरतक्कंत काडेनहळ्ळि नागराजण्ण अवरे नम्म पक्षद अभ्यर्थिगळु नम्म समृद्धि मंजण्णनवरे अदे रीतियागि ई वेदिके मेले असीनरागिरतक्कंत एल्ल नायकरुगळे वेदिके मुंभागदल्लि इरतक्कंत एल्ल तायंदिरे अक्क तंगिरे अण्ण तम्मंदिरे मत्ते माध्यम मित्रे इवत्तिन दिन एनु नावु इल्लि सेरिदीवि यातक्के सेरिदीवि अंत हेळिद्रे इन्न सुमारु 60 दिनगळल्लि चुनावणे नमगे बर्ता इदे विधानसभे चुनावणे ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಏನು 2018 ರಲ್ಲಿ ಚುನಾವಣೆಗೆ ನಿಂತು ಅಲ್ಪ ಮತಗಳ ಅಂತರದಲ್ಲಿ ಏನು ಸೋತಿದಾರೋ ಆವತ್ತಿನ ದಿನದಿಂದ ಇವತ್ತಿನ ದಿನ ತನಕ ಮುಳುಬಾಗಿಲಿನ ಮೂಲೆ ಮೂಲೆಗಳಲ್ಲೂ ಪ್ರತಿಯೊಂದು ಗ್ರಾಮದಲ್ಲೂ ಹೋರಾಡಿ ಬಡ ಜನರ ಕಷ್ಟ ಸುಖಗಳಿಗೆ ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸಿರತಕ್ಕಂತ ಏಕೈಕ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದ್ರೆ ಅದು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಅದೇ ರೀತಿಯಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ರಾಷ್ಟ್ರೀಯ ಪಕ್ಷಗಳು ಆಳ್ವಿಕೆ ಮಾಡ್ಕೊಂಡು ಬಂದು ಬಡಜನರ ಬಗ್ಗೆ ಏನು ಕೆಲಸ ಕಾರ್ಯಗಳು ಮಾಡ್ತಾ ಇಲ್ವೋ ಆದ್ದರಿಂದ ಇವತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರತಕ್ಕಂತ ಕುಮಾರಣ್ಣ ಅವರು ಏನು ಇವತ್ತು ನಮ್ಮ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೋ ಆ ಮುಖ್ಯಮಂತ್ರಿ ಆಗಿದ್ದ 24 ಗಂಟೆಗಳಲ್ಲಿ ನಮ್ಮ ಎಲ್ಲಾ ಮಹಿಳಾ ಸಂಘಗಳ ಸಹಾಯ ಸಂಘಗಳಲ್ಲಿ ಏನು ಲೋನ್ ತಕೊಂಡಿದ್ರೋ ಆ 24 ಗಂಟೆಯಲ್ಲಿ ಅದನ್ನೇ ಮನ್ನಾ ಮಾಡ್ತೀವಿ ಅಂತ ಹೇಳಿ ಕೂಡ ಘೋಷಣೆ ಮಾಡಿದ್ದಾರೆ ಅದೇ ರೀತಿಯಾಗಿ ಸುಮಾರು ಅವರು 2013 ರಲ್ಲಿ 2018 ರಲ್ಲಿ ಏನು ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ಎಲ್ಲಾ ರೈತಾಪಿ ವರ್ಗದ ಜನರ ಸಾಲ ಮನ್ನಾ ಮಾಡಿ 26000 ಕೋಟಿ ಸಾಲ ಮನ್ನಾ ಮಾಡಿರತಕ್ಕಂತ ಏಕೈಕ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ನಮ್ಮ ಕುಮಾರಣ್ಣ ಅವರು ಅದೇ ರೀತಿಯಾಗಿ ಇವತ್ತು ನಮ್ಮ ಕುಮಾರಣ್ಣ ಅವರು ಈ 2 ತಿಂಗಳಲ್ಲಿ ಏನು ಚುನಾವಣೆ ಬರ್ತದೋ ಅಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ 5 ವರ್ಷಗಳಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳಿಗಾಗಿ ನಮ್ಮ ಜೊತೆ ಇದ್ದು ಯುವಕರ ಕಣ್ಮಣಿಯಾಗಿ ಏನು ಕೆಲಸ ಮಾಡ್ತಾ ಇದ್ದಾರೋ ಸಮಾಜ ಸೇವೆ ಮಾಡ್ತಾ ಇದ್ದಾರೋ ಅಂತ ಯಾರನ್ನ ವ್ಯಕ್ತಿ ಇದ್ದಾರೆ ಅಂದ್ರೆ ಅದು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಆ ಸಮೃದ್ಧಿ ಮಂಜಣ್ಣ ಅವರನ್ನ ಇವತ್ತು ಕೇವಲ 60 ದಿನಗಳಲ್ಲಿ ಬರತಕ್ಕಂತ ಚುನಾವಣೆಯಲ್ಲಿ ನಮ್ಮ ದೂಲುಪಲ್ಲಿ ಗ್ರಾಮ ಪಂಚಾಯತಿ ಪ್ರತಿಯೊಂದು ಕಾರ್ಯಕರ್ತರು ಲೀಡರ್ಗಳು ಸೇರಿ ಕೆಲಸ ಮಾಡಿ ಅವರಿಗೆ ಅತಿ ಹೆಚ್ಚು ಮತಗಳನ್ನು ಈ ಪಂಚಾಯತಿಯಿಂದ ಕೊಡಬೇಕು ಅಂತ ಹೇಳಿಬಿಟ್ಟು ತಮ್ಮ ಎಲ್ಲರನ್ನು ಈ ವೇದಿಕೆ ಮುಖಾಂತರ ಕೇಳ್ಕೊಂತಾ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಜೆಡಿಎಸ್ ಜೈ ಸಮೃದ್ಧಿ ಮಂಜುನಾಥ್